ಮುಗಿಲೆತ್ತರ ಬೆಳೆದು ನಿಂತ ತೆಂಗು ಮುಗಿಲಿಗೆ ಮುತ್ತು ಕೊಡ್ತಾ ಇದೆ. ಅಲ್ಲಲ್ಲಿ ಬೆಳೆದಿರುವ ಮಾವು ಹೊಲಸು, ಆ ಮರದ ಕೊಂಬೆಗಳ ಮೇಲೆ ಕುಳಿತು ಕುಕಿಲಿಡುವ ಕೋಗಿಲೆಯ ಕುಹು, ವಾಹ್ ಒಂದೇ ಎಡೆ. ಅದು ಅಲ್ಲಿ ನೋಡಿ ಗೀತಾ, ಗರಿಗೆದರಿ ನೆತ್ತಿಸುತ್ತಿರುವ ನವಿಲು ಜೋಡು ಜೋಡಾಗಿ ಆನಂದದ ಆಕಾಶದ ಹಾರಾಡುತ್ತಿರುವ ಗಿಳಿವಿಂಡು. ಅದು ಇಲ್ಲಿ ನೋಡಿ ಗೀತಾ, ತಂಗಾಳಿಗೆ ಮೈ ಚಾಚಿ ಮಲಗಿರುವ ಮೊಲದ ಮರಿಗಳು. ಎಷ್ಟೊಂದು ವರ್ಣಿಸಲಿ ತಾಣ. ನಮ್ಮ ಪ್ರೇಮಿಗಳ ಕಣ್ಮನಕ್ಕೆ ಪ್ರೇಮ ದೂಟ ನೀಡುವ ಈ ನಿಸರ್ಗ ದೇವಿಯನ್ನ ಎಷ್ಟು ಹೊಗಳಿದ್ರೂ ಕಡಿಮೆ ಇದೆ. ಗೀತಾ, ಸುತ್ತಲೂ ಬೆಳೆದು ನಿಂತಿರುವ ಪಚ್ಚ ಪೈರಿನ ಹಸಿರು ಈ ನವ ಪ್ರೇಮಿಗಳಿಗೆ ಏನನ್ನು ಸೂಚಿಸುತ್ತದೆ ಎಂದು ಹೇಳಿ ನೋಡೋಣ. ಈ ಭೂಮಾತೆ ಹಚ್ಚು ಹಸಿರು ಸೀರೆ ನುಟ್ಟು, ಹಸಿರು ಕುಪ್ಪಸವನ್ನ ತೊಟ್ಟು, ಹಸಿರು ಬಳೆಯನ್ನುಟ್ಟು ಶೃಂಗಾರವಾಗಿ ತುಂಬು ಬಸರಿನಿಂದ ಕಾಣ್ತಾ ಇದ್ದಾಳೆ. ರಾಜ, ಅಗೋ ಅಲ್ಲಿ ನೋಡು, ತೆಂಗು ಬಾಳೆಗಳು, ಕಬ್ಬು ತೆಂಗು ಬಾಳೆಗಳ ತೋಟ ಎಲ್ಲ ನಮ್ಮನ್ನ ಕೈ ಮಾಡಿ ಕರೀತಾ ಇದೆ. ನಮ್ಮ ಪ್ರೇಮಿ ಜೋಡಿಗಳಾಗಿ ಬರುವ ನಮಗೆ ಸ್ವಾಗತ ಮಾಡ್ತಾ ಇದೆ. ಇಲ್ಲಿ ಕೆಲ ಕಾಲ ವಿಶ್ರಾಂತಿ ಹೊಂದಲು ನಮಗೆ ಸಹಾಯ ಮಾಡ್ತೀವಿ. ಗೀತಾ, ಶಹರದಲ್ಲಿ ಬರೀ ಗದ್ದಲ, ಬಸ್ಸಿನ ಓಡಾಟ, ಜನಸಂದಣಿಯಲ್ಲಿ ತಿರುಗಿ ಬೇಸತ್ತು ಬಹು ದೂರ ಬಂದ ನಮಗೆ ಆನಂದವೇ ಆನಂದ. ಈ ಸ್ವರ್ಗೀಯ ಸೌಂದರ್ಯದ ಅಧಿಪತಿಗಳು ನಾವಿರುವರು ಅಲ್ವೇ ಗೀತಾ? ಹೌದು ಸಂದೇಶ್, ಆಕಾಶದೆತ್ತರ ಬೆಳೆದಿರುವ ಈ ಗಿಡಮರಗಳು, ಈ ಹೂವಿನ ತೋಟಗಳು, ಇದನ್ನೆಲ್ಲ ನೋಡ್ತಾ ಇದ್ರೆ ನನಗೆ ಇದೇ ಪ್ರಕೃತಿಯ ಸೌಂದರ್ಯದ ಮಳೆಯಲ್ಲಿ ಇಲ್ಲೇ ಇದ್ಬಿಡೋಣ. ಬರೀ ವನದ ವರ್ಣನೆ ಆಯಿತಲ್ಲ, ಈ ವನರಾಣಿಯ ಸಿರಿಕಂಠದಿಂದ ನನ್ನ ಮನ ತಣಿಸುವ ಮೊದಲು ಗೀತೆಯಿಂದ ಹೊರಹೊಮ್ಮಿದಾಗಲೇ ಈ ನನ್ನ ಗೀತ ಸ್ವರ್ಗದಪ್ಸರೆ, ಈ ಸಂಗಮೇಶ ಸುರಲೋಕದೀಶ.